ಕೊನೆಗೂ ಬದುಕಿ ಉಳಿದುಕೊಂಡೆ. ಇಲ್ಲ, ಆ ನೀಚ ಖಂಡಿತವಾಗ್ಲೂ ನನ್ನನ್ನು ಸುಮ್ಮನೆ ಬಿಡೋದಿಲ್ಲ. ಇವತ್ತಿನ ನಾಳೆ ಆದ್ರೂ ಕೂಡ ಅವನಿಂದಲೇ ನನ್ನ ಬಾಳ ಹಾಳಾಗುವುದತ್ರ ಖಂಡಿತವಾಗ್ಲೂ ಸತ್ಯ. ಯಾಕಪ್ಪ ನನ್ನ ಅನಾಥಳಿಗೆ ಈ ಶಿಕ್ಷೆ? ನಾನೇ ಭೂಮಿ ಮೇಲೆ ಹುಟ್ಟಿದ್ದೆ ತಪ್ಪ, ಹುಟ್ಟಿದ್ರು ಕೂಡ ಅನಾಥಳಾಗಿದ್ದಿದ್ದು ತಪ್ಪ. ಯಾಕೆ ಯಾಕೆ ನನಗೆ ಈ ರೀತಿ ಪ್ರತಿನಿತ್ಯ ಇಂಥ ಸತ್ತು ಪರೀಕ್ಷೆಯನ್ನು ನೀಡ್ತಾ ನನ್ನಂಥ ಅನಾಥರಿಗೆ ಈ ಸಮಾಜದಲ್ಲಿ ಬೆಲೆ ನನಗೆ ನನ್ನವರು ಹಿತೈಷಿಗಳು ಅಂತ ಹೇಳಿಕೊಳ್ಳೋದಕ್ಕೆ ಯಾರೂ ಇಲ್ಲ. ನಾನೇನಾದ್ರೂ ಬದುಕಿದ್ದು ನಿಜವಾದ್ರೆ ಈ ಪಾಪಿ ಖಂಡಿತವಾಗ್ಲೂ ನನ್ನ ಶೀಲವನ್ನು ಹಾಳು ಮಾಡ್ತಾನೆ. ಅವನಿಗೆ ಶೀಲ ಕಳೆದುಕೊಂಡು ಬದುಕುವುದಕ್ಕಿಂತ ಶೀಲ ಉಳಿಸ್ಕೊಂಡು ಸಾಯುವುದು ಸಾವಿರ ಪಾಲು ಮೇಲೆ. ಒಂದು ವೇಳೆ ನಾನು ನನ್ನ ಬಾಳಲ್ಲಿ ನನ್ನ ಪವಿತ್ರವಾದ ಶೀಲವನ್ನು ಕಳೆದುಕೊಂಡ್ರೆ ನಾನು ಬದುಕಿದ್ದು ಕೂಡ ಸತ್ತಾಗಿ ಬದುಕಬಾರದು. ನನ್ನಂತ ಅನಾಥ ಹೆಣ್ಣು ಈ ಭೂಮಿ ಮೇಲೆ ಬದುಕಲೇ ನಾನು ಸಾಯ್ಬೇಕು. ಯಾರಮ್ಮ ನೀನು? ಯಾಕೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರುವಿ? ಬಿಡು ಹಗ್ಗವನ್ನ. ಓ, ಅಂದು ಶಿಕೋಳ ನೀನು? ಯಾಕಮ್ಮ ಬದುಕಿಗೆ ಅಂಜಿದೀಯಾ? ಇಂಥ ಕೆಲಸ ಕೈಲಾಗದ ಹೇಡಿಗಳು ಮಾಡಿಕೊಳ್ಳುತ್ತಾರೆ. ಆತ್ಮಹತ್ಯೆ ಮಹಾಪಾಪ. ನೋಡು, ಹುಟ್ಟುವುದು ಒಂದೇ ಸಲ, ಸಾಯುವುದು ಒಂದೇ ಸಲ. ಅದಕ್ಕಾಗಿ ನಾವು ಬದುಕಬೇಕು, ಈ ಭೂಮಿಯ ಮೇಲೆ ಜಯಿಸಬೇಕು. ಬದುಕಿದ್ದು ಜಯಿಸಬೇಕು ಸರ್. ಇಂಥ ವೇದಾಂತ ಇಲ್ಲ. ನನ್ನ ಅನಾಥಳಿಗಲ್ಲ ಸರ್, ಅನಾಥಳಿಗಲ್ಲ. ನಾನೊಬ್ಬಳು ತಂದೆ ತಾಯಿ ಯಾರು ಇಲ್ಲದ ಪರದೇಶಿ. ಹಿಂದೊಂದು ಸಾರಿ ಆ ನೀಚ ನನ್ನ ಶೀಲಹರಣ ಮಾಡಲು ದೇವರಾಗಿ ನೀವು ಬಂದು ನನ್ನನ್ನು ಕಾಪಾಡಿದ್ರಿ. ಆದ್ರೆ ಆ ಪಾಪಿ ಮತ್ತೆ ಇವತ್ತು ಕೂಡ ಬಂದಿದ್ದ. ಹೇಗೋ ಅವನ ಕಣ್ಣಿಗೆ ಮಣ್ಣೆರಿಸಿ ನಾನು ತಪ್ಪಿಸಿಕೊಂಡೆ. ಮುಂದೊಂದು ದಿನ ಬರುವುದಿಲ್ಲ ಅಂತ ಹೇಳೋದಕ್ಕೆ ಏನ್ ಗ್ಯಾರಂಟಿ ಸರ್? ಅದಕ್ಕೆ ಅವರ ಕೈಯಲ್ಲಿ ಸಿಕ್ಕು ಶೀಲ ಕಳೆದುಕೊಂಡು ಸಾಯೋದಕ್ಕಿಂತ ಶೀಲ ಉಳಿಸಿಕೊಂಡು ಸಾಯುವುದು ಸಾವಿರ ಪಾಲು ಮೇಲು ಅಂತ ನಾನು ಸಾಯಲು ನಿರ್ಧಾರ ಮಾಡಿದ್ದೇನೆ. ದಯವಿಟ್ಟು ನನ್ನಿಂದ ತಡಿಬೇಡಿ. ಇಲ್ಲಿ ಎಂದೆ ಆ ಕಾಮುಕನಿಗೆ ಹೆದರಿ ಸಾಯಲು ಹೊರಟಿರ? ನೋಡಿ, ಇಂದಿನ ಕಾಲದಲ್ಲಿ ನಾರಿ ಅಬಲೆ ಅಲ್ಲ, ಅವಳು ಸಬಲೆ. ತನ್ನನ್ನು ತಾನು ರಕ್ಷಿಸಿಕೊಂಡು ಬಾಳುವಳು ಎಂಬುದನ್ನು ಈ ಸಮಾಜಕ್ಕೆ ತೋರಿಸಿಕೊಡಿ. ಅಲ್ಲದೆ ತಮಗೆ ತಕ್ಕ ಹುಡುಗನನ್ನು ನೋಡಿ ಮದುವೆ ಮಾಡಿಕೊಳ್ಳಿ. ನಿಮ್ಮ ಜೀವನಕ್ಕೆ ಜೊತೆಯಾಗಿ ನಿಮ್ಮನ್ನು ರಕ್ಷಣೆಯಾಗಿ ನಿಲ್ಲುತ್ತಾನೆ. ನಾನು ಜೀವನದಲ್ಲಿ ಮದುವೆ ಎಂಬ ಕನಸನ್ನು ಕಂಡು ಸೋತು ಹೋಗಿದ್ದೀನಿ ಸರ್. ನನ್ನ ಕೈ ಹಿಡಿಯುವ ಆ ಗಂಡು ಮೃಗವಿಗೆ ಬೇಕಾಗಿತ್ತು ನನ್ನ ಭವಿಷ್ಯವಲ್ಲ, ನಾನು ಯಾವ ಜೀವನವಂತ ಸಾಧ. ಅದಕ್ಕೆ ನಾನು ಜೀವನದಲ್ಲಿ ಮದುವೆನೇ ಬೇಡ ಅಂತ ನಿರ್ಧಾರ ಮಾಡ್ತೀನಿ ಸರ್. ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿನ ಕಳೆದುಕೊಂಡ ತಪ್ಪಲಿ ಸರ್. ಹಾಸ್ಟೆಲ್ ನಲ್ಲಿ ಇದ್ದು ವಿದ್ಯಾಭ್ಯಾಸ ಮಾಡ್ತಾ ಇದ್ದೀನಿ. ನನ್ನ ಓದಿಗಾಗಿ ಅಂತ ಧಾರವಾಡದ ದಾನಿಗಳಾದ ಅಶೋಕ್ ಕುಮಾರ್ ಅವರೇ ನನಗೆ ಹಣ ಸಹಾಯ ಮಾಡ್ತಾ ಇದ್ದಾರೆ. ನಿಜ ಹೇಳ್ಬೇಕು ಅಂದ್ರೆ ಈಗ ನಾವು ಹುಟ್ಟು ಬಟ್ಟೆ, ನಾವು ತಿನ್ನುವ ಅನ್ನ ಇದು ಅವರೇ ಕೊಟ್ಟ ಭಿಕ್ಷೆ ಸರ್, ಅವರೇ ಕೊಟ್ಟ ಭಿಕ್ಷೆ. ಜೀವನವೇ ಈ ರೀತಿ ಇರ್ಬೇಕಾದ್ರೆ ನಾನು ಯಾರಿಗಾಗಿ ಬದುಕಲಿ, ಯಾತಕ್ಕಾಗಿ ಅಂತ ಬದುಕಲಿ? ಅದಕ್ಕೆ ನಾನು ಸಾಯಲು ತೀರ್ಮಾನ ಮಾಡಿದೆ. ಹೇಳಿ, ಇದು ತಪ್ಪ?
ನೋಡಿ, ನನಗೇನು ಹೇಳಬೇಕೋ ಒಂದು ತಿಳಿಯುತ್ತಿಲ್ಲ. ನೋಡಿ ಮಿಸ್, ಕಷ್ಟದ ಹಿಂದೆ ಸುಖ ಇದ್ದೇ ಇರುತ್ತೆ. ಅದಕ್ಕಾಗಿ ನಾವು ಕಾಯಬೇಕು, ಶ್ರಮಿಸಬೇಕು. ಹಾ, ಅಂದಾಗೆ ತಮ್ಮ ಹೆಸರು? ಸುಮತಿ ಅಂತ ಸರ್. ತಮ್ಮನ್ನು ಹೆಸರು ಹೇಳಿ ಕರೆಯಬಹುದೇ? ನನ್ನ ಮಾನವನ ಕಾಪಾಡಿದ ದೇವರು ನೀವು. ತಾವು ನನ್ನನ್ನ ಹೇಗ್ ಬೇಕಾದ್ರೂ ಕರಿಬಹುದು. ನೋಡಿ ಮಿಸ್ ಸುಮತಿ, ನಿಮಗೆ ಹಣ ಕಳಿಸಿದ ನಿಮ್ಮ ದಾನಿ ದೇವರು ಪ್ರತ್ಯಕ್ಷ ನಿಮ್ಮ ಕಣ್ಮುಂದೆ ಬಂದರೆ ಏನು ಮಾಡುತ್ತೀರಿ? ಅವರ ಪಾದಕ್ಕೆ ಬಿದ್ದು ನಮಸ್ಕರಿಸ್ತೀನಿ. ಅವರ ದರ್ಶನವನ್ನು ಪಡೆದು ಕೃತಾರ್ಥಳಾಗ್ತೀನಿ. ಆತ್ಮಹತ್ಯೆ ಮಾಡಿಕೊಳ್ಳಬೇಡ ಎಂದರೆ? ಅನ್ನ ಹಾಕಿದ ದೇವರು ಅವರು. ಅವ್ರು ಹೇಗೆ ಹೇಳ್ತಾರೋ ಹಾಗೆ ಕೇಳ್ತೀನಿ. ಮದುವೆಯಾಗಿ ನಿಮಗೆ ಬಾಳು ಕೊಡುತ್ತೇನೆ ಎಂದರೆ? ಏನು ಹೇಳ್ತಾ ಇದ್ದೀರಿ? ಅದು ನನ್ನಂತ ಅನಾಥಳಿಗೆ ಅಂತ ಸಮಯ ಬಂದಿದ್ದು ನಿಜವಾದ್ರೆ ಕಣ್ಣು ಮುಚ್ಚಿಕೊಂಡು ಒಪ್ಕೊಳ್ತೀನಿ. ಆದ್ರೆ ನನ್ನಂಥವಳಿಗೆ ಅಂತ ಸಮಯ ಬರ್ಬೇಕಲ್ಲ ಸರ್. ಅಂತ ಸಮಯ ಬಂದಾಗಿದೆ ಸುಮತಿ. ಆ ನಿನ್ನ ದಾನಿ ದೇವರು ಬೇರೆ ಯಾರೂ ಅಲ್ಲ, ಐ ಎಮ್ ಎ ಲಾಯರ್ ಅಶೋಕ್ ಕುಮಾರ್. ಏನ್ ಹೇಳ್ತಾ ಇದ್ದೀರಿ ನೀವು? ನೀವ್ ಹೇಳೋ ಮಾತು ನಿಜನಾ? ನೀವ್ ಹೇಳೋದೆಲ್ಲ ಸುಳ್ಳಲ್ಲ ತಾನೇ? ಅಯ್ಯೋ, ನಾನೇಕೆ ಸುಳ್ಳು ಹೇಳಲಿ? ನೋಡು ಸುಮತಿ, ನಿನ್ನ ಕಷ್ಟವನ್ನು ನನಗೆ ನೋಡಲಾಗುತ್ತಿಲ್ಲ, ಅದಕ್ಕೆ ನನ್ನ ಹೆಸರು ಹೇಳಬೇಕಾಯಿತು. ನೋಡು ಸುಮತಿ, ನಿನ್ನಂತ ವಿದ್ಯಾವಂತಳು ಸಾಯಬಾರದು. ನೋಡು ಸುಮತಿ, ನಾನು ಹಣ ಕಳಿಸಿದ್ದಾಗಲೆಲ್ಲ ನೀನು ಧನ್ಯವಾದ ತಿಳಿಸಿ ಪತ್ರ ಬರೆಯುತ್ತಿದ್ದೆಯಲ್ಲ, ಇದು ಇಲ್ಲಿದೆ ನೋಡು. ಹಾಗೂ ನೀನು ಕಳಿಸಿದ ಲಗ್ನ ಪತ್ರಿಕೆಯೂ ಇಲ್ಲಿದೆ. ನಾನೀಗ ಬಂದದ್ದು ಕೂಡ ನಿನ್ನ ಮದುವೆಗೆಂದೇ. ಹೌದು ಸರ್, ಇದೆಲ್ಲ ನಾ ಬರೆದ ಪತ್ರಿಕೆ. ಆದ್ರೆ ಈಗಾಗ್ಲೇ ನನ್ನ ಮದುವೆ ಮುರಿದು ಹೋಗಿದೆ. ಅದು ಯಾತಕ್ಕಾಗಿ ಅಂತ ತಮಗೂ ಕೂಡ ಗೊತ್ತು. ನಿಜ ಹೇಳಿ ಸರ್, ಈ ಅನಾಥಳ ಬಾಳಿಗೆ ಬೆಳಗಾಗಿ ಬಂದು ನನಗೆ ಜೀವನವನ್ನು ಕೊಡ್ತೀರಾ? ನೋಡು ಸುಮತಿ, ಆಸ್ತಿಗಿಂತ ಗುಣ ಮುಖ್ಯ, ರೂಪಕ್ಕಿಂತ ನಡತೆ ಮುಖ್ಯ. ಇಂದಿನಿಂದ ನೀನು ಅಬಲೆ ಇಲ್ಲ, ಈ ಲಾಯರ್ ಅಶೋಕ್ ಕುಮಾರನ ಭಾವಿ ಸತಿ. ನಾಳಿನ ಸುದಿನವೇ ನಮ್ಮಿಬ್ಬರ ಮದುವೆ. ಈಗಲಾದರೂ ಸಂತೋಷವೇ? ಸಂತೋಷ. ಹಾಲು ಜೀನು ಕುಡಿದಷ್ಟು ಸಂತೋಷವಾಗ್ತಾ ಇದೆ. ಈ ಸಂತೋಷ ಸಾಗರದಲ್ಲಿ ನಾನೆಲ್ಲಿ ಮುಳುಗಿ ಹೋಗ್ತೀನೋ ಅಂತ ನನಗೆ ಭಯವಾಗ್ತಾ ಇದೆ. ನಿಜ, ನಾನು ಕೂಡ ನಿಮ್ಮನ್ನ ಮನಸಾರಿ ಪ್ರೀತಿಸ್ತಾ ಇದ್ದೀನಿ. ಐ ಲವ್ ಯು ಅಶೋಕ್, ಐ ಲವ್ ಬೇಲೂರು ಚಂದ ಚೆಲುವೆ, ಯಾಕೋ ಯಾಕೋ ನೀ ಕಥೆ ನನ್ನ ಬಲವೇ. ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇನಾಡಿದೆ, ಕಾರಣಂದ ಸೀತೆ. ಚೆಲುವ ಚೆಲುವ ಬೇಲೂರು ಚಂದ ಚೆಲುವ, ಯಾಕೋ ಯಾಕೋ ನೀ ಕಥೆ ನನ್ನ ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇನಾಡಿದೆ, ಮಾರನನ್ನ ಸೀತೆ. ಚೆಲುವೆ ಬೇಲೂರು ಚಂದ ಚೆಲುವೆ, ಯಾಕೋ ಯಾಕೋ ನೀ ಕಥೆ ನನ್ನ ಮನವೇ.
ಎದೆಯ ಗುಡಿಯ ಶರದಲ್ಲಿ ಪ್ರೇಮ ತಾಳ ಕಣ್ಣ ಸಂಧಿಯಲ್ಲಿ ಬೆರಳಿನ ಆಸೆಯಲ್ಲಿ ಸ್ವರ್ಗಲೋಕ ಸೇರಿದಾಗ ಏನು ಮಾಡಲಿ ಈಗ ಮಾತು ಜಾರುತ್ತಿದೆ ಅಂತರಂಗ ಹಾರಾಡಿದೆ ಪ್ರೇಮದಲ್ಲಿ ತೇಲಾಡಿದೆ ಮಾರನನ್ನ ಸೀತೆ ಚೆಲುವ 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 ಮಾತು ಮಾತು ಈ ಕಥೆ ನನ್ನ ಮಗುವ ಎದೆಯ ಗುಡಿಯ ಶರದಲ್ಲಿ ಪ್ರೇಮತಾಳ ಕಣ್ಣ ಸನ್ನೆಯಲ್ಲಿ ಇಂದ್ರಲೋಕ ಬೆರೆದಾಗ ಬೆರಳಿನಾಚೆಯಲ್ಲಿ ಸ್ವರ್ಗಲೋಕ ಬೆರೆದಾಗ ಏನು ಮಾಡಲೀಗ ಮಾತು ಜಾರುತ್ತಿದೆ ಅಂತರಂಗ ಹಾರಾಡಿದೆ ಪ್ರೇಮದಲ್ಲಿ ತೇಲಾಡಿದೆ ಬಾರನನ್ನ ಸೀತೆ ಚುದುವೆ ಬೇಲೂರ ಕಣ್ಣ ಚುದುವೆ ಯಾಕು ಯಾಕು ಈ ಕಥೆ ನನ್ನ ಮನವೇ ಅಂತರಂಗ ಹಾರಾಡಿದೆ ಪ್ರೇಮದಲ್ಲಿ ತೇಲಾಡಿದೆ ಮಾರನನ್ನ ಸೀತೆ